ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತವು. ಆ ಅರ್ಜುನನ ಮೇಲಿನ ನನ್ನ ಹಾಗೆಯೂ ತೀರದ ಹೊರತು ಈ ರಾಧೆ ರುಚಿಸುವುದಿಲ್ಲ. ರಾಜೇಂದ್ರ ಕರ್ಣ ಚಲಿಸದೋ ರಾಧೇ ಪಂಥ ವ್ಯರ್ಥ ನುಡಿಗಳು ಮತಿಗೆಟ್ಟು ನುಡಿದರೇಕೆ ಮಹಾರಥಿಕರೆಂದೆನಿಸಿ ಮತಿಗೆಟ್ಟು ನುಡಿದಿರೆ ಮಹಾರಥಿಕರೆಂದೆನಿಸಿ ದುರುಳಪಾರ್ಥನ ಶಿರವ ತರಿವ ತನಕ ಶಿರವತರಿವ ತನಕ ಶಾಂತಿಯೇ ಅಂಗಾಧಿಪ ರಾಜೇಂದ್ರ, ಈ ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ಈ ವೃದ್ಧರಿಗೆ ಸ್ವಾಭಾವಿಕವಾದುದು, ನಮ್ಮಂತಹ ವೀರ ಕ್ಷತ್ರಿಯರಿಗಲ್ಲ. ಸರಿಯಾದ ಮಾತು ಕರ್ಣ. ಕರ್ಣ, ನೀನು ಅವರಂತೆಯೇ ಮಾತನಾಡುತ್ತಿರುವೆಯ? ಕೇವಲ ಅರ್ಜುನನ ಮೇಲಿನ ವೈಯಕ್ತಿಕ ದ್ವೇಷದಿಂದಾಗಿ ಕುರುಕುಲವನ್ನೇ ನಾಶಗೊಳಿಸಲು ಯೋಚಿಸುತ್ತಿರುವೆಯ? ಇದು ನಿನ್ನ ಧರ್ಮವೇ? ಅರ್ಜುನ, ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ. ವಲ್ಲಭನೇ
ಕೃಷ್ಣ, ನಿನ್ನ ಪ್ರಾಣಮಿತ್ರನಾದ ಅರ್ಜುನನಲ್ಲಿ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದೆಯಲ್ಲವೇ? ಈ ನಿನ್ನ ಧರ್ಮಕ್ಕಿಂತ ನನ್ನ ಸ್ವಾಮಿ ಕೌರವೇಂದ್ರನಿಗಾಗಿ ನನ್ನ ತನು ಮನಗಳನ್ನು ಅರ್ಪಿಸುವ ಈ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತವಾಗಿಯೂ ಒಪ್ಪುವುದಿಲ್ಲ. ಹರೇ ಕರ್ಣ, ಯಾದವಾಗಡಿಯ ದಂಡಲು ಬಿದ್ದಂತಾಯಿತು ಈ ನಿನ್ನ ಗರ್ಭದ ನುಡಿಗಳಿಂದ. ಮೇರಿ ಮೀರಿತು. ಮದೋನ್ಮತ್ತರಾದ ಇವರಲ್ಲಿ ಮಾತನಾಡುವುದೇ ಅನುಚಿತ. ದುರ್ಯೋಧನ, ಕೃಷ್ಣ, ಆದರೂ ಒಂದು ಮಾತನ್ನು ಹೇಳುತ್ತೇನೆ, ಕೇಳು. ಭಾರತ ಭೂಮಿ ಜಯಿಸಿದು ರಾಜ, ಭಾರತ ಭೂಮಿ ಜಯಿಸಿದು ರಾಜ, ಸಮಾನ ಶೌರ್ಯ ಸಾಧನದಲ್ಲಿ ನಿರಾಕರಿಸದಿರೈ. ಭಾರತ ಭೂಮಿ ಜಯಿಸಿದು ರಾಜ, ಜಯಿಸಿದು ರಾಜ. ಕರೆಸಿಗನಿ ಅನುಜಾತರ, ಕರೆಸಿಗನಿ ಅನುಜಾತರ, ಕರೆಯಲಿಟ್ಟು ಖ್ಯಾತಿ ಪಡೆ ಯಾರು ವೀರ, ಕರೆಯಲಿಟ್ಟು ಖ್ಯಾತಿ ಪಡೆ ಯಾರು ವೀರ. ವೈರವನೇ ಹೀಗಿ ಸೈರಣೆಯ ತಾಳೆ, ವೈರವನೇ ನೀಗಿ ಸೈರಣೆಯ ತಾಳೈ, ತಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಬರಿತ ಬಲಗುಣಯುತ ನೆಲೆಸಿ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ಮರಗುಣಯುತ ನೆಲೆಸಿ. ಭಾರತ ಭೂಮಿ ಜಯಿಸಿದು ರಾಜ, ಸಮಾನ ಶೌರ್ಯ ಸಾಧನದಲ್ಲಿ ರಾಜಸುವ ನಿರಾಕರಿಸದಿರೈ. ಭಾರತ ಭೂಮಿ ಜಯಿಸಿದು ರಾಜ, ಜಯಿಸಿದು ರಾಜ. ದುರ್ಯೋಧನ, ಇವರೆಲ್ಲ ನಿನ್ನ ಗುರು ಹಿರಿಯರು, ಬಂಧುಗಳು, ಸ್ನೇಹಿತರು. ಇವರನ್ನೆಲ್ಲ ಒಮ್ಮೆ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಕುರುಕುಲವನ್ನೇ ಧ್ವಂಸಗೊಳಿಸುವ ಏಕೆ? ದುರ್ಯೋಧನ, ಕೃಷ್ಣ, ಪಾಂಡುನಂದನರು ನಿಮ್ಮ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ಅವರಿಗೆ ನಿಮ್ಮ ಪ್ರೀತಿ, ಮಮತೆ, ಸ್ನೇಹದ ಹೊರತಾಗಿ ಮತ್ತೇನು ಬೇಡ. ಸಂಧಿಗೆ ಸಮ್ಮತಿಸು. ಅಲ್ಪ ಪ್ರಯತ್ನದ ಮಹಾಫಲವನ್ನೇ ಹೊಂದುವೆ. ಶತ್ರುಗಳು ತಲೆಬಾಗಿ ನಿನ್ನಲ್ಲಿ ಕ್ಷಮಾಭಿಕ್ಷೆಯನ್ನು ಬೇಡುವರು. ಮಿತ್ರರು ಪುಳಕಿತರಾಗಿ ನಿನ್ನನ್ನು ಆಲಂಗಿಸುವರು. ಈ ಸಾಮ್ರಾಜ್ಯ ಶಾಸನ ದಂಡವು ನಿರಾಯಾಸವಾಗಿ ನಿನ್ನ ಕೈ ಸೇರುವುದು. ಸುಯೋಧನ, ಕೃಷ್ಣ, ಪಾಂಡುನಂದನೊಡನೆ ಸಮಾನ ಭಾವದಿಂದ ಈ ಪ್ರಜಾಪಾಲನೆ ಪವಿತ್ರ ಯಜ್ಞದಲ್ಲಿ ದೀಕ್ಷಿತನಾಗು. ಆಗ ನೀನು ಜಗತ್ತಿನಲ್ಲಿ ಅಪ್ರತಿಮನೆನಿಸುವೆ. ಮಾನವ ಕೋಟಿಯು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಗಳು. ಸುಯೋಧನ, ಪಾಂಡವರ ಮೇಲಿನ ರಾಜ್ಯದ ಹಕ್ಕನ್ನು ನೀನು ಒಪ್ಪಿಕೊಳ್ಳದಿದ್ದರೂ ಹೋಗಲಿ, ಅವರ ಆಸೆಯನ್ನಾದರೂ ಈಡೇರಿಸು. ಸಂಧಿಗೆ ಸಮ್ಮತಿಸು. ಈ ದಾನವಿ ವಿಜಯಿಯಾದ ಈ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತಾರ ಸಲುವಾಗಿ, ನಿಮ್ಮೆಲ್ಲರ ಸಲುವಾಗಿ, ಮುಂದೆ ಭೀಕರ ಯುದ್ಧದಲ್ಲಿ ವೀರ ಯೋಧರನ್ನು, ಮಾನವ ರಾಶಿಯನ್ನು ರಕ್ಷಿಸುವ ಸಲುವಾಗಿ ನಿನ್ನಲ್ಲಿ ಸಂಧಿ ಭಿಕ್ಷೆಯನ್ನು ಬೇಡುವೆನು. ಪ್ರಧಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನು ಎದುರಾಜ? ಪಾಂಡವರು ಜೂಜಾಡಿ ರಾಜ್ಯ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ, ಅಥವಾ ಸತ್ಯ ಧರ್ಮ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವೇ? ಕೇಳು ವಾಸುದೇವ, ಕೇಳು. ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡುವುದು
ಈ ದುರ್ಯೋಧನ ಹೊರತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ ಕೃಷ್ಣ, ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಪುರುಷ ಪ್ರಧಾನರೆಂದರು ಕುವೆಯ ಕೃಷ್ಣ, ಆ ರೋಷರಹಿತ ಪಾಂಡವರನು ನೀ ಕೃಷ್ಣ. ಪುರುಷ ಪ್ರಧಾನರೆಂದರು ಕುವೆಯ ಕೃಷ್ಣ, ಆ ರೋಷರಹಿತ ಪಾಂಡವರನು ನೀ ಭರತ ಖಂಡವನಾಳುವ ಗಂಡುಗಲಿಗಳವರಾಗಿದ್ದೊಡೆ, ಆ ಗಂಡದೆಯ ಗುಂಡಿಗೆ ಉಳ್ಳವರೇ ಆಗಿದ್ದೊಡೆ. ಭರತ ಖಂಡವನಾಡುವ ಗಂಡುಗಲಿಗಳವರಾಗಿದ್ದೊಡೆ, ಗಂಡದೆಯ ಗುಂಡಿಗೆ ಉಳ್ಳವರೇ ಆಗಿದ್ದೊಡೆ. ಹೆಂಡತಿಯ ವಸ್ತ್ರಾಭರಣವ ಖಂಡಿಸಿ, ಹೆಂಡತಿಯ ವಸ್ತ್ರಾಭರಣವ ಖಂಡಿಸಿ, ಚಂಡಮಂಡಲವ ಕಾರಿ ಪ್ರಚಂಡತ್ವವ ಮೆರೆಯದೆ, ಚಂಡಮಂಡಲವ ಕಾರಿ ಪ್ರಚಂಡತ್ವವ ಮೆರೆಯದೆ, ಚಂಡರಲ್ಲಯ ಸಭೆಯೋಳ್ ತಲ ತಗ್ಗಿಸಿ ಕುಳಿತ ಆ ಲಜ್ಜಗೀನರು ತೋರ್ತಂಡರ ಭೇ ಮಾಧವ. ಮಾಧವ ಕೃಷ್ಣ, ಪಾಂಡವರಿಗೆ ಭಿಕ್ಷಾವೃತ್ತಿಯ ಯೋಗ್ಯವಾದ ಜೀವನ, ಆ ಧರ್ಮ ಬೀರುಗಳಾದ ಪಾಂಡವರಿಗೆ ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನವು ನನ್ನಿಂದ ಸಾಧ್ಯವಿಲ್ಲ. ಯುದ್ಧದ ಭಯವನ್ನು ತೋರಿಸುವ ಜನಾರ್ದನ, ನನಗೆ ಈ ಸಾಮ್ರಾಟ್ ದುರ್ಯೋಧನನಿಗೆ ಯುದ್ಧದ ಭಯ. ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಕ್ಷತ್ರಿಯನೆಂದಿಗೂ ಯುದ್ಧದ ಸಲುವಾಗಿ ಭಯಪಡುವುದಿಲ್ಲ, ಭಯಪಡಲಾರ, ಭಯಪಡಕೂಡದು. ಸ್ಥಿರನಾಗು ದುರ್ಯೋಧನ. ಯುದ್ಧವು ನಿನ್ನ ಅಭಿಷ್ಟವಾದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಅದು ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ. ಎಷ್ಟು ಗುರುಕುಲ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳು ಏನೆಂದು ಕೇಳುವೆಯಾ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸೂಯಾಗದಲ್ಲಿ ಪಾಂಡವರ ಸಂಪತ್ತನ್ನು ಕಂಡು ಕರುಬಿದ ನೀನು ಈ ನೀತ ಸಲಹೆ, ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟ ದೂತಕ್ಕೆ ಸೆಳೆದದ್ದನ್ನು ಮರೆತೆಯ? ಧರ್ಮವಂತರು ಧರ್ಮಶೀಲರು ಆದ ಆ ಸಹೋದರರ ಪತ್ನಿಯನ್ನು ನೀನು ರಾಜಸಭೆಗೆ ಸೆಳೆದು ತಂದು ನೀನು ಮಾಡಿದ ಅವಾಚ್ಯ ಅಪರಾಧವು ನಿನ್ನ ನೀತ ಸ್ಮೃತಿಯನ್ನು ಧೂಮಕೇತುವಿನಂತೆ, ಪ್ರಳಯ ಧೂಮಕೇತುವಂತೆ ಹಿಂಬಾಲಿಸುವುದೆಂದು ತಿಳಿ. ಧರ್ಮನಿಷ್ಠರು ಸತ್ಯವಂತರು ಆದ ಪಾಂಡವರೊಡನೆ ನೀನು ಜಗನ್ಯವಾದ ರಾಕ್ಷಸ ವೃತ್ತಿಯನ್ನೇ ತೋರಿದೆ. ಏಕಚಕ್ರ ನರಕದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಸನ, ಸರ್ಬಬಂಧ ಇವುಗಳನ್ನೆಲ್ಲ ಮರೆತೆಯ? ಭೀಷ್ಮ, ಗುರು, ದ್ರೋಣಾದಿ ಪುರಜನರ ಮಾತುಗಳನ್ನು ನಿರಾಕರಿಸಿ ಸದಾ ಅನ್ಯಾಚಾರಣೆಯಲ್ಲಿರುವ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸಲು. ದುರ್ಯೋಧನ, ಕೃಷ್ಣ, ನೀನಾಗಿಯೇ ಅರ್ಧ ರಾಜ್ಯವನ್ನು ಪಾಂಡವರಿಗೆ ಕೊಟ್ಟರೆ ಸರಿ, ಕೊಡದೆ ಹೋದರೆ ಎಲ್ಲವನ್ನೂ ಅವರೇ ಅಪಹರಿಸಿಕೊಂಡು ಹೋಗುವರು. ಎಲ್ಲವನ್ನು ಅವರೇ ಅಪಹರಿಸಲು ಇದೇನು ಗೋಪಿಕಾಂಗನ ಬೆಣ್ಣೆಯ ಮುದ್ದೆಯಲ್ಲವೋ ಕೃಷ್ಣ? ಇದು ಕುರುವೀರರಿಂದ ಸಂರಕ್ಷಿಸಲ್ಪಟ್ಟ ಕುರು ಸಾಮ್ರಾಜ್ಯ. ನೀನು ಮಾತಿನ ಮಲ್ಲನಾದರೆ ಇವನು ಛಲದಂಕ ಮಲ್ಲ. ಅರ್ಧ ರಾಜ್ಯ ಹೋದರೂ ಹೋಗಲಿ,
ಇಂದ್ರಪ್ರಸ್ಥಾದಿ 5 ಊರುಗಳನ್ನಾದರೂ ಪಾಂಡವರಿಗಳು ಕೊಡು, ಅವರು ಅದರಿಂದಲೇ ತೃಪ್ತಿಗೊಳ್ಳುವರು. ಕೃಷ್ಣ, 5 ಊರುಗಳೇಕೆ? ಹಿಂದೆ ಭಿಕ್ಷೆ ಬೇಡುತ್ತಿದ್ದ 50 ಗ್ರಾಮಗಳು ಈಗಲೂ ಸಿದ್ಧವಾಗಿರುವವು. ಬೇಕಾದರೆ ಅಲ್ಲಿಗೆ ಹೋಗಲು ಹೇಳು, ಒಬ್ಬೊಬ್ಬರಿಗೆ ಒಂದೊಂದು ಭಿಕ್ಷಾ ಪಾತ್ರೆಯನ್ನು ಪ್ರದಾನಿಸುವೇನು. ದುರ್ಯೋಧನ, ಭೀಮಸೇನನು ಮಹಾ ಒರಟ. ಅವನೇನಾದರೂ ಸಿಡಿದಿದ್ದರೆ ನಿಮ್ಮ ಕುರುಕುಲವನ್ನೇ ಧ್ವಂಸ ಮಾಡಿಬಿಡುವನು. ಆದುದರಿಂದ ಅವನ ವಾಸಕ್ಕಾದರೂ ಒಂದು ಊರನ್ನಾದರೂ ಕೊಡು, ಅವರು ಅದರಲ್ಲೇ ತೃಪ್ತಿಗೊಳ್ಳುವರು. ಕೃಷ್ಣ, ಮತ್ತೊಂದು ಸಾರಿ ಹೇಳು. ಆ ಭೀಮಸೇನನ ವಾಸಕ್ಕಾದರೂ ಒಂದು ಊರನ್ನು ಕೊಡಯ್ಯ ಎಂದೆ. ಕೇಳಿದಿರ ಈ ವಿಚಿತ್ರವಾದ ಮಾತುಗಳನ್ನು? ಆ ನನ್ನ ಕಡಿವಾಯಾದ ಬಂಡ ಭೀಮನಿಗೊಂದು ಊರನ್ನು ಕೊಡಬೇಕಂತೆ, ಒಂದು ಊರನ್ನ. ಕೃಷ್ಣ, ಅದು ನಿನ್ನ ಭ್ರಮೆ. ಆಟದಿಂದ ನೀನು ಕೆಡಬೇಡ. ಕೆಟ್ಟರೂ ಸರಿಯೇ, ಕಟ್ಟ ಕಡಿಯದಾಗಿ ಕಾಡಿಗಟ್ಟಬೇಕೆಂದು ಪಟ್ಟು ಬಿಡಿದ ಕೆಚ್ಚದೆ ಕಟ್ಟಾಳು ಈ ಕೌರವೇಶ್ವರನ್ನು ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲ ಆ ನಿನ್ನ ಪಾಂಡವರ ಸರಿ ಪಾಂಚಾಲಿ ಅಂದ ಕೊಟ್ಟನು ಕೃಷ್ಣ ಈ ಛಲವನ್ನ. ಭೂತಗಳಿಗೆ ಒಡೆಯನಾದ ಭೂತನಾಥೇಶ್ವರನೇ ಕಾಲ್ಕೆರೆದು ಕಾಲನಕ್ಕೂ ಸರಿಯೇ. ಆಸ್ತಿನಾವತಿ ರತ್ನ ಸಿಂಹಾಸನ ರಕ್ತದ ಕೋಣೆಯಲ್ಲಿ ಒಳಗೆ ಹೋದರೂ ಸರಿಯೇ. ಅಷ್ಟೈಶ್ವರ್ಯ ಸಂಪನ್ನ ಈ ಗುರುಚಕ್ರೇಶ್ವರ ಮಸಣದ ಮಣ್ಣಲ್ಲಿ ಹೋದರೂ ಸರಿಯೇ. ನೆಲವನ್ನು ಬಿಡೆ, ನೆಲವನ್ನು ಹಡೆ. ನಡೆಯ ನಿರ್ಧಾರ ಬೇಡ ಛಲಮದಿ ಪಾಂಡವರೊಡೆಯನಿಗೆ. ಕೃಷ್ಣ, ನಡೆಯ ನಿರ್ಧಾರ ಬೇಡ ಛಲಮದಿ ಪಾಂಡವರೊಡೆಯನಿಗೆ. ಕೆಟ್ಟರು ಸರಿಯ ಎದಗದ ಕೆಟ್ಟು ಕೊಡಲು ಕುರುಭೂಮಿಯದ. ಕೃಷ್ಣ, ಕೆಟ್ಟರು ಸರಿಯ ಎದಗದ ಕೆಟ್ಟು ಕೊಡಲು ಕುರುಭೂಮಿಯದ. ಅಟ್ಟಕಾಸದಿಂದ ಪುಟವ ತಟ್ಟಿ ಕೆಟ್ಟಿ ನೆಲವೇನ್ ವೈರಿಕುಲವ. ಅಟ್ಟಕಾಸದಿಂದ ಪುಟವ ತಟ್ಟಿ ಕೆಟ್ಟಿ ನೆಲವೇನ್ ವೈರಿಕುಲವ. ಅದೇ ನಿರ್ಧಾರ ಬೇಡ ಛಲಮದಿ ಪಾಂಡವರೊಡೆಯನಿಗೆ. ಛಲವನ್ನು ಬಿಡದೆ ಛಲವನ್ನು ಕೊಡಲು. ಹೌದು ಕೃಷ್ಣ, ಗುರು ಬಲರಾಮನ ಬೆಂಬಲವಿರ ಛಲವನ್ನು ಬಿಡದೆ ಛಲವನ್ನು ಕೊಡಲು. ಆಕಾಶವು ಮಂಡಲವೇ ಬೋರ್ಕರಿದು ಹಿರಿಯಲು. ಆಕಾಶವು ಮಂಡಲವೇ ಬೋರ್ಕರಿದು ಹಿರಿಯಲು. ರಾಜ್ಯವನ್ನು ಬಯಸುವವರು ಗೆದ್ದು ಯುದ್ಧವನ್ನು ಮಾಡಿ ಗೆದ್ದುವರು. ರಾಜ್ಯವನ್ನು ಬಯಸುವವರು ಗೆದ್ದು ಯುದ್ಧವನ್ನು ಮಾಡಿ ಗೆದ್ದುವರು. ಕಡೆಯ ನಿರ್ಧಾರ ಬೇಡ ಪಾಂಡವರಿಗೆ ಸಮಭಾಗವ ಕೊಡಿಸಿ ಈ ಪಟ್ಟ ಶ್ರಮ ಸಾರ್ಥಕವಾಗದೆ. ಹೌದು ಕೃಷ್ಣ, ಪಾಂಡವರಿಗೆ ಸಮಭಾಗವ ಕೊಡಿಸಿ ಈ ಪಟ್ಟ ಶ್ರಮ ಸಾರ್ಥಕವಾದ. ಬಂಧ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿ. ಬಂಧ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಹಾಗಾದರೆ ಮಾಧವ, ಕೃಷ್ಣ, ಸಂಧಾನಕ್ಕಾಗಿ ಬಂಧನ ತಿಥಿಯ ಸಭೆಯುಳ್ಳಿದ್ದು ಸಂಚರಿಸಲಿರುವವು. ಸಂಧಾನಕ್ಕಾಗಿ ಬಂಧನ ತಿಥಿಯ ಸಭೆಯುಳ್ಳಿದ್ದು ಸಂಚರಿಸಲಿರುವುದು. ಕೆಟ್ಟರೂ ಸರಿ ಎದೆಗೆಡದೆ ಕೆಟ್ಟು ಕೊಡಲು ಗುರುಭೂಮಿಯ ಅಟ್ಟಕೋಸದಿಂದ ಭುಜವ ಕಟ್ಟಿ ಗಟ್ಟಿ ಮೆರವೆಯನ್ ವೈರಿಕುಲವ. ಅಟ್ಟಕೋಸದಿಂದ ಭುಜವ ಕಟ್ಟಿ ಗಟ್ಟಿ ಮೆರವೆಯನ್ ವೈರಿಕುಲವ. ಕಡೆಯ ನಿರ್ಧಾರ ಬೇಡ, ಕಡೆಯ ನಿರ್ಧಾರ ಬೇಡ, ಕಡೆಯ ನಿರ್ಧಾರ ಬೇಡ. ಕೃಷ್ಣ, ಚೋದನ, ಮನಸ್ಸಿನಲ್ಲಿ ಯುದ್ಧವನ್ನೇ ಸಂಕಲ್ಪಿಸಿಕೊಂಡು ಬಹಿರಂಗದಲ್ಲಿ ಸಂಧಿಯ ಪ್ರಸ್ತಾಪ ಮಾಡುತ್ತಿರುವ ನಿನ್ನ ಮಾಯಾ ನಾಟಕವನ್ನು ನಾನು ಚೆನ್ನಾಗಿ ಬಲ್ಲೆನು.
ನೀನೇನು ಸಾಮಾನ್ಯನೇ? ಹಿಂದೆ ಬಲಿಚಕ್ರವರ್ತಿಯಲ್ಲಿ 3 ಹೆಜ್ಜೆ ಭೂಮಿಯನ್ನು ದಾನವಾಗಿ ಪಡೆದು 1 ಹೆಜ್ಜೆಯನ್ನು ಆಕಾಶದಲ್ಲಿಯೂ ಮತ್ತೊಂದು ಹೆಜ್ಜೆಯನ್ನು ಇಡೀ ಭೂಮಂಡಲದಲ್ಲಿಯೂ 3ನೇ ಹೆಜ್ಜೆಯನ್ನು ಬಲಿಯ ಮಸ್ತಕದ ಮೇಲಿರಿಸಿ ಪಾತಾಳಕ್ಕೆ ತುಳಿದ ಮಹಾನುಭಾವನಲ್ಲವೇ ನೀನು? ಕೃಷ್ಣ, ಶೋಧನ ಕೇವಲ 3 ಹೆಜ್ಜೆ, ಕೇವಲ 3 ಹೆಜ್ಜೆ ಭೂಮಿಯನ್ನು ಕೊಟ್ಟ ಆ ಬಲಿಚಕ್ರವರ್ತಿ ಪಾಡು ಹಾಗಾದ ಮೇಲೆ ನಾನೇನಾದರೂ ಒಂದು ಊರನ್ನೇನಾದರೂ ಕೊಟ್ಟರೆ ಎಂತಹ ಅನರ್ಥವಾಗುವುದೆಂಬುದನ್ನು ನಾನು ಮೊದಲೇ ತಿಳಿದಿರುವೆನು. ಕೃಷ್ಣ, ಒಂದು ಊರಲ್ಲ, ಒಂದು ಗೋವಿನ ಪಾದದಲ್ಲಿ ಮುಳ್ಳುವಷ್ಟು ಭೂಮಿಯನ್ನು ಕೊಡುವುದಿಲ್ಲ. ಸುಮ್ಮನೆ ನನ್ನನ್ನು ಕಾಡಬೇಡ, ನೀನು ಹೊರಟು ಹೋಗು. ಕೊನೆಗೂ ನನ್ನ ಮಾತನ್ನು ತಿರಸ್ಕರಿಸಿ ಬಿಟ್ಟ ಎಲ್ಲ ಕುರುಕಲ ಕಳಂಕ ಸ್ವರೂಪನೇ. ಪುರಸ್ಕರಿಸಲಾಗದ ಮಾತನ್ನು ತಿರಸ್ಕರಿಸುವುದು ಉಚಿತವಲ್ಲವೇ? ಯದುಕುಲದ ಕಳಂಕ ಸ್ವರೂಪನೇ. ನಿನ್ನ ಈ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ತಾವೇ ನಿರ್ಧರಿಸಬೇಕು. ಆಲೆ ಮಾವನವರು ನಿರ್ದಶಿಯಾಗಿದೆ. ಏನೆಂದು? ಯಾರು ಯಾರಿಗೆ ಎಂಬುವುದನ್ನು ಏನೆಂದು? ಮಾವನ ನಿರ್ದರ್ಶಿಯಾಗಿದೆ. ಏನೆಂದು? ಸಹೋದರ, ಎಲ್ಲಿ ಪಾಶಿಗಳು? ಬಂಧಿಸಿ ಕೃಷ್ಣನನ್ನು. ಬಂಧಿಸಿ ಕೃಷ್ಣನನ್ನು. ಯಾರನ್ನು ಬಂಧಿಸಿದರು? ಮಂದಮತಿಗಳಿರ. ದರ್ಪದಿಂದ ಮೆರೆಯಬೇಡ ಬೈ ಸುಯೋಧನ, ದರ್ಪದಿಂದ ಮೆರೆಯಬೇಡ ಬೈ, ದರ್ಪದಿಂದ ಮೆರೆಯಬೇಡ ಬೈ ಸುಯೋಧನ, ದರ್ಪದಿಂದ ಮೆರೆಯಬೇಡ ಬೈ. ಅಂದನಾಗದೆ ಮುಂದಾಲೋಚಿ ಕುದುಸಿದ, ಅಂದನಾಗದೆ ಮುಂದಾಲೋಚಿ ಕುದುಸಿದ, ಸಂಧಿಗಾಗಿ ಬಂದವರು ಸಂಧಿಗಾಗಿ ಬಂದವರನ್ನು ನಿಂದಿತು ಬಂದಿಲ್ಲ. ದರ್ಪದಿಂದ ಮೆರೆಯಬೇಡ ಬೈ ಸುಯೋಧನ, ದರ್ಪದಿಂದ ಮೆರೆಯಬೇಡ ಬೈ. ಪದೇ ಪದೇ ಅದೇ ವಿಷಯವದರದಿರಲು ಮಾಧವ, ಪದೇ ಪದೇ ಅದೇ ವಿಷಯವದರದಿರಲು ಮಾಧವ. ಹಣಕ ನುಡಿಗಳು ರಕ್ತದ ಕಣವು ಪಡೆದು, ಹಣಕ ನುಡಿಗಳು ರಕ್ತದ ಕಣವು ಪಡೆದು ಹಣದೊಳವರನು ಬದುಕಲು ಬಲ ತೊಟ್ಟಿರುವ ಕೆರಳಿದ ಕೇಸರಿಯ ಕೆಳಗೆ ಪದೇ ಪದೇ ಅದೇ ವಿಷಯವದರದಿರಲು ಮಾಧವ. ಮೆರೆಯಬೇಡ ಬೈ ಸುಯೋಧನ, ದರ್ಪದಿಂದ ಮೆರೆಯಬೇಡ ಬೈ. ಗಂಡದೊಡು ಕಲಗಿಸುವ ಮಗ ಬಲೋಡ್ಯರುಗಳಿಗರೈ, ಗಂಡದೊಡು ನಿನ್ನ ಕಲಗಿಸುವ ಮಗ ಬಲೋಡ್ಯರುಗಳಿಗರೈ. ಅವರ ಕ್ರೋಶವ ಶಮನಗೊಳಿಸಲು, ಅವರ ಕ್ರೋಶವ ಶಮನಗೊಳಿಸಲು ನಿನಗೆ ನೀಡಿಗೆನು ಸಂಧಿಸು ಯೋಧವ, ನಿನಗೆ ನೀಡಿಗೆನು ಸಂಧಿಸು ಯೋಧವ. ಉಲ್ಲಾಸ ಪಡುನಿ ಇಲ್ಲಿ ಸೋಮು ಕುಂದ ನಿನ್ನ ಹಣಕದ ನುಡಿಗಳು, ಇಲ್ಲಿ ಸೋಮು ಕುಂದ ನಿನ್ನ ಹಣಕದ ನುಡಿಗಳು. ಎಣಿಕೆಯೇ ಕೌರವನ ಕ್ರೋಧ ಸಲ್ಲದ ಮಾತುಗಳಾಡಿ ಸುಮ್ಮನಿಸಿಕೊಳ್ಳಬೇ. ಎಣಿಕೆಯೇ ಕೌರವನ ಕ್ರೋಧ ಸಲ್ಲದ ಮಾತುಗಳಾಡಿ ಸುಮ್ಮನಿಸಿಕೊಳ್ಳಬೇಡ. ಯಾರಿಗರೋ ಯಾರಿಗರೋ ಈ ಛಲದಂಗ ಮಲ್ಲನೊಡನೆ ಹೋರಾಡಿ ಗೆಲ್ಲುವವರು. ಪುರುಷೋತ್ತಮನು ದುರಹಂಕಾರವ ತೋರಿದ ಯಾದೊಡೆನಿ, ಪುರುಷೋತ್ತಮನು ದುರಹಂಕಾರವ ತೋರಿದ ಯಾದೊಡೆನಿ. ಹರುಷದಿಂದೊಳೆವ ಗುರು ಸಿಂಹಾಸನ, ಹರುಷದಿಂದೊಳೆವ ಗುರು ಸಿಂಹಾಸನ, ಕ್ಷಣದೋಳ್ ಹತಪತನ. ಎಲ್ಲಿವನನು ಈ ಸಭೆಯಳು ಮಂತ್ರಿಯುತ ನುಚಿತ, ಎಲ್ಲಿವನನು ಈ ಸಭೆಯಳು
ಯಾರನ್ನು ಬಂಧಿಸುವರೋ ಮಂದಮತಿಗಳಿರ. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಲು ಇಚ್ಛಿಸಿರುವೆ. ಆಗದು ಆಗದು, ಅದು ನಿಮ್ಮಿಂದ ಆಗದ ಕಾರ್ಯ. ಇದು ವ್ಯರ್ಥ ಪ್ರಯತ್ನ. ಸಹೋದರ, ಎಲ್ಲಿ ಪಾಶಿಗಳು? ಈ ಬೆದರಿಕೆ ಮಾತುಗಳಿಂದ ಏನು ಪ್ರಯೋಜನವಿಲ್ಲ. ಅಂಜಿಸಿ! ಅಂಜಿಸಿ! ಪಾಂಡವರ ಪಕ್ಷಪಾತಿಯಾದ ಪುರುಷೋತ್ತಮ, ವೈರಿ ಪಕ್ಷದವನು ನಾನೆಂದರಿತರೂ ಸಹ ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ? ಕುಲಹೀನನು ನೀನು ಕುಲಹೀನನೆಂತಾಗುವೆ ಕರ್ಣ. ಕುಲಹೀನನಲ್ಲ ಕೇಳನ್ನ ಮಾತ, ಕುಲಹೀನನಲ್ಲ ಕೇಳನ್ನ ಮಾತ. ಕವಿ ಅಂಕದಲ್ಲವತರಿಸಿದ ಸುಕುಮಾರವ, ದೂರದೀರ ನೀನು ವೈರಿ ಪಕ್ಷದವನೆಂತಾಗುವೆ, ಕುಲಹೀನನೆಂತಾಗುವೆ. ನೀನು ಪ್ರಥಮ ಪಾಂಡವ, ನನ್ನ ಪ್ರಿಯ ಬಂಧು. ಕುಂತಿದೇವಿಯೇ ನಿನ್ನ ಹೆತ್ತ ತಾಯಿ, ಸೂರ್ಯನೇ ನಿನ್ನ ಜನಕನು. ಲೋಕೈಕ ವೀರರಾದ ಪಾಂಡವರು ನಿನ್ನ ಸಹೋದರರಾಗಬೇಕು ಕರ್ಣ. ನಾನು ನಿನ್ನ ಪ್ರಿಯ ಬಂಧುವೆ. ಹೌದು. ಪ್ರಥಮ ಪಾಂಡವನೇ. ಹೌದು. ಕುಂತಿದೇವಿಯ ಜ್ಯೇಷ್ಠ ಪುತ್ರನೇ. ಬಹಳ ಚೆನ್ನಾಗಿದೆ ದೇವ ಈ ನಿನ್ನ ವಿನೋದ ಪ್ರಸಂಗ. ಓಹೋ, ಮರೆತಿದ್ದೇನೆ, ಇದು ಮೊದಲೇ ಯುದ್ಧ ಕಾಲ. ಕೃಷ್ಣ, ಕರ್ಣ, ನೀನು ಮೊದಲೇ ಪಾಂಡವರ ಪಕ್ಷಪಾತಿ. ಅವರ ತಲೆಗಳನ್ನು ಕಾಯಲು ನನ್ನನ್ನು ಈ ರೀತಿಯಾಗಿ ವಂಚಿಸುತ್ತಿರುವೆಯಾ ಮಾಧವ? ಇಲ್ಲ ಕರ್ಣ, ನನ್ನ ಮಾತನ್ನು ನೀನು ಸತ್ಯವೆಂದು ನಂಬು.
ಸತ್ಯವೆಂದು ನಂಬಲಿ. ಸತ್ಯವೆಂದು ನಂಬಲು ಸಹಜವಾದ ಆಧಾರಗಳಿಲ್ಲೆಲ್ಲಿ ಎಲ್ಲಿವೆ ದೇವ? ಏಕಿಲ್ಲ ಕರ್ಣ. ಹಿಂದೆ ನಿನ್ನ ತಾಯಿಯಾದ ಕುಂತಿದೇವಿಯು ದೂರ್ವಾಸ ಮುನಿಗಳಿಂದ 5 ಮಂತ್ರಗಳ ಉಪದೇಶ ಪಡೆದು ಅವುಗಳು ಫಲಿಸುವವೋ ಇಲ್ಲವೋ ಎಂಬ ಚಾಪಲ್ಯದಿಂದ ಮೊದಲನೇ ಮಂತ್ರವಾದ ಸೂರ್ಯ ಮಂತ್ರವನ್ನು ಜಪಿಸಲು ನೀನು ಜನಿಸಿದೆ. ಲೋಕಾಪದಕ್ಕೆ ಹೆದರಿ ನಿನ್ನ ಮಾತಾದ ಕುಂತಿದೇವಿಯು ನಿನ್ನ ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ನೀನು ಸೂತನ ಕೈ ಸೇರಿ ಸೂತರಲ್ಲಿ ಬೆಳೆದೆ. ಈಗ ದುರ್ಯೋಧನನ ಆಸ್ಥಾನದಲ್ಲಿ ಮಾಂಡಲೀಕನಾಗಿರುವೆ. ಕರ್ಣ, ಪರಮಾತ್ಮ, ಈಗಲೂ ಬಾ. ಆ ಪಾಂಡವರು ಕೌರವರನ್ನು ನಿನ್ನ ಪಾದದಲ್ಲಿ ಕೆಡಗುವೆನು. ನೀನು ರತ್ನ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡುವೆಯಂತೆ. ಬಾ ಕರ್ಣ. ಕರ್ಣ, ಏನು ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರು. ಪರಮ ಭಾಗ್ಯವತಿ ಕುಂತಿ ದೇವಿಯು ನನ್ನ ಹೆತ್ತ ಮಾತೆ. ದೇವ, ಇದು ನಿಜವಾಗಿಯೂ ಸತ್ಯ ಸಂಗತಿ. ಕರ್ಣ, ನಿನ್ನ ಆರಾಧ್ಯ ದೈವ ಆ ಸೂರ್ಯದೇವನ ಆಣೆಗೂ ನನ್ನ ಮಾತು ಸತ್ಯ ಸತ್ಯ ಸತ್ಯ. ಹೋ ನನ್ನ ಭಾಗದ ದುರ್ವಿಧಿಯೇ, ನನ್ನನ್ನು ಅದೆಷ್ಟೊಂದು ವಿಧವಾಗಿ ಕಾಡುತ್ತಿದೆ. ದೇವಾ, ಶೋಧನೆಯೇ ಶಾಪ ಆಗಿ ಪರಿತಾಪ ಕೀಡಾನೆ. ದೇವಾ, ಶೋಧನೆಯೇ ಶಾಪ ಪಾಪಿಗಾಗಿ ಪರಿತಾಪ ಕೀಡಾನೆ. ದೇವಾ, ಶೋಧನೆಯೇ ಶಾಪ. ದೇವಾ, ಬಹುದಿನ ಮುಂದೆ ಬಂಧುಗಳಾರೆಂದು ಬಹುದಿನ ಮುಂದೆ ಬಂಧುಗಳಾರೆಂದು ಇಂದು ವದನಾಪನಿಂದೆಯಲಿ ಬೆಳೆದೆ. ಇಂದು ವದನ ಅಪನಿಂದೆಯಲಿ ಬೆಳೆದೆ. ಬಂಧ ವಿಮೋಚನೆ ಮಾರ್ಗವನರಿಯದೆ. ಬಂಧ ವಿಮೋಚನೆ ಮಾರ್ಗವನರಿಯದೆ. ಪರಮಾತ್ಮ, ಜನ್ಮದ ಸತ್ಯದ ಆಂತರ್ಯವರಿತು ಮಾದಾತೆಯ ನಿರ್ಭಯವರಿತು. ದೇವಾ, ದೇವಾ,
ಜೀವಿಸಲೇ ಪರಿ ಸಹಜರ ಸಮಗೂಡಿ ಜೀವಿಸಲೇ ಪರಿ ಸಹಜರ ಸಮಗೂಡಿ ಪಾತಕಿ ಜೀವನ ಸಂಕಟ ಕಾರಣ ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆ ಒಂದು ಕಡೆ ಆಶ್ರಯ ನೀಡಿ ಆಧರಿಸಿದ ನನ್ನ ಪ್ರಾಣ ಮಿತ್ರ ಕೌರವೇಶ್ವರ, ಮತ್ತೊಂದು ಕಡೆ ಸೋದರ ವಾತ್ಸಲ್ಯವೆಂಬ ಪಾಶವನ್ನು ಕೊರಳಿಗೆ ಸುತ್ತಿಕೊಂಡ ಆ ಪಾಂಡವರು. ಈ ಈರ್ವರಲ್ಲಿ ಯಾರನ್ನು ತ್ಯಜಿಸಲಿ, ಯಾರನ್ನು ಆಶ್ರಯಿಸಲಿ ದಿಕ್ಕೇ ತೋಚದಂತಾಗಿದೆ. ಮನೋಸ್ಥೈರ್ಯವನ್ನು ಕಳೆದುಕೊಳ್ಳಬೇಡ ಕರ್ಣ. ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನಿನ್ನನ್ನು ದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡಿರುವನು. ನೀನು ಇನ್ನು ಯಾರನ್ನು ಆಶ್ರಯಿಸುವೆಯೋ, ಯಾರನ್ನು ತ್ಯಜಿಸುವೆಯೋ ಅದು ನಿನ್ನ ನಿರ್ಧಾರ ಕರ್ಣ. ಪರಮಾತ್ಮ, ಮತ್ತೊಂದು ವಿಚಾರ, ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ಕಂಡಾಗಲೆಲ್ಲ ದೇವ ಆ ಕರ್ಣನಾರು, ಆತನನ್ನು ನೋಡಿದರೆ ನನಗೆ ಮರುಕ ಉಂಟಾಗುವುದಲ್ಲ ಎಂದು ಹೇಳುತ್ತಿದ್ದಳು. ಈ ವಿಚಾರವನ್ನು ಈಗ ಅವಳಿಗೆ ತಿಳಿಸಿ ಬಂದಿದ್ದೇನೆ ಕರ್ಣ. ಪರಮಾತ್ಮ, ನಿನ್ನನ್ನು ನೋಡಲು ಸಂತೋಷದಿಂದ ಗಂಗಾ ತೀರಕ್ಕೆ ಬರು. ಅವಳ ಮನಸ್ಸನ್ನು ನೋಯಿಸಬೇಡ. ಆಗಬಹುದು ದೇವ. ಕರ್ಣ. ಪರಮಾತ್ಮ, ನಾನು ಬಂದು ಬಹಳ ಹೊತ್ತಾಯಿತು, ನಾನಿನ್ನು ಬರಲೇ? ತಮ್ಮ ಚಿತ್ತ. ಕರ್ಣ, ನೀನು ಪರಾಕ್ರಮಿಯೇ ಸರಿ, ಆದರೆ ನಾನು ಧರ್ಮ ಪರ ವಹಿಸಿದೆ, ನೀನು ಅಧರ್ಮದ ಪರ ವಹಿಸಿದೆ. ಆದರೆ ಅಧರ್ಮದ ಮುಂದೆ ಧರ್ಮಕ್ಕೆ ಜಯವೇ ಹೊರತು ಅಧರ್ಮಕ್ಕಲ್ಲ. ಇದು ದಿವ್ಯವಾಣಿ. ಪರಮಾತ್ಮನು ಎಂದಿಗೂ ಅಸತ್ಯವನ್ನಾಡತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರ. ಸತ್ಯವೇ ನನ್ನ ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಸಹೋದರ. 1000 ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನನು ನನ್ನ ಅನುಜನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರೂ ಸಹ ನನ್ನ ಅನುಜರೇ. ಪಾಂಡುರಾಜ, ಕುಂತಿದೇವಿ, ಮಾದ್ರಿದೇವಿಯರು ನನ್ನ ಜನನಿ ಜನಕರೇ. ಪರಶಿವನೊಡನೆ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದು ದಶನಾಮಾಂತಗಳಿಂದ ಕೂಡಿ ದಶ ದಿಕ್ಕುಗಳಲ್ಲಿಯೂ ದಿಗಂತ ಕೀರ್ತಿ ಜ್ಯೋತಿಯಾಗಿ ಯಾರೊಡನೆ ಯುದ್ಧಕ್ಕೆ ನಿಂತರೂ ಅಪಜಯವನ್ನು ಹೊಂದದ ನನಗೆ ಪರಮ ವೈರಿ ಎನಿಸಿದ ಅರ್ಜುನನು ನನ್ನ ಸಹೋದರನೇ. ಅಯ್ಯೋ ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿರುವೆನಲ್ಲ. ನಿನ್ನ ಶಿರಸ್ಸು ಭೂಮಿಯ ಮೇಲೆ ಬಿದ್ದು ರಕ್ತದ ಮಡುಗಿನಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ಈ ಪಾಪಿ ಕಣ್ಣುಗಳಿಂದ ಹೇಗೆ ನೋಡಲಿ? ಯಾವ ಜನ್ಮದ ಪೂರ್ವ ಜನ್ಮದ ಪಾಪದ ಫಲವಾಗಿ ಸೂತನೆಂಬ ಅಪವಾದ ಆವೃತಕ್ಕೆ ಸಿಲುಕಿ
ಚಿಕ್ಕದಾದ ದೇಹಕ್ಕೆ ಅಪಾರವಾದ ಬೆಂಕಿಯನ್ನು ತುಂಬಿಕೊಳ್ಳಲು ಸಾಧ್ಯವೇ? ಅಯ್ಯೋ, ಇವರುಗಳ ಜೊತೆ ಕೂಡಿ ಬಾಳುವ ಭಾಗ್ಯವು ನನಗಿಲ್ಲದೆ ಹೋಯಿತೆ. ಪಾಪಿ ಕರ್ಣ, ಪಾಂಡುಪುತ್ರನಾದ ನೀನು ಪಾಂಡುಕುಮಾರರನ್ನೇ ಕೊಲ್ಲಲು ನಿಂತಿರುವೆಯಲ್ಲ, ಅವರೊಡನೆ ಯುದ್ಧವೇ? ಒಲಲೆ ಪಾಂಡುಕುಮಾರರಂ ನಾ ಕೊಲ್ಲಲೆ. ಕೊಲ್ಲಲೆ ಪಾಂಡುಕುಮಾರರಂ ನಾ ಕೊಲ್ಲಲೆ. ತಮ್ಮಂದಿರಂ ಕೊಲ್ಲಲೆ. ಕೊಲದಾಂಬಿದೊಡೆ ಕೌರವೇಂದ್ರ, ಕೊಲದಾಂಬಿದೊಡೆ ಕೌರವೇಂದ್ರ, ಈ ಧರೆಯೋಳ್ ಸುಖ ಸಂಪತ್ತಿ ನಿಮ್ ಬಾಳ್ವನೆ. ಛಲದು ಪಾರ್ಥನರುಂಡವಂ ತರಿದು, ಛಲದಿಮ್ಮ ಪಾರ್ಥನರುಂಡವಂ ತರಿದು, ಮಚ್ಚಾಮಿಗೆ ಮಮಚ್ಚಾಮಿಗೆ ಆನಂದವಂ ಸಲ್ಲಿಸಲ್ಕಾಗದೆ, ಪಾರ್ಥನ ಘೋರ ಚರಕೆ ನಾ ತುತ್ತಾಗಲೇ. ನಾ